ಸ್ನೇಹಿತರೆ, ಬೆಳಗಿನ ಕಿರಣ ಟಿವಿಗೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಬಿಎಚ್ಇಎಲ್ ಕನ್ನಡ ಹಿತರಕ್ಷಣಾ ಸಮಿತಿ ವಿದ್ಯುನ್ಮಾನ ವಿಭಾಗ ಮೈಸೂರು ರಸ್ತೆ ಬೆಂಗಳೂರು ಇವರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಗಿರೀಶ್ ಕಾರ್ನಾಡ್ ವೇದಿಕೆಯಲ್ಲಿ 64ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಖ್ಯಾತ ಚಲನಚಿತ್ರ ನಟಿ ಉಮಾಶ್ರೀ, ಸಾರಾ ಗೋವಿಂದು, ಜಾರ್ಜ್ ಬಿಎಂ ಜವರೇಗೌಡರು, ಸಿ ಎಲ್ ಶಿವಕುಮಾರ್ ಮತ್ತು ಇತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಕಾರ್ಯಕ್ರಮವು ಎಕೆ ಜೈನ್, ಕಾರ್ಯನಿರ್ವಾಹಕ ನಿರ್ದೇಶಕರು ಬಿಎಚ್ಎಲ್ ವಿದ್ಯುನ್ಮಾನ ವಿಭಾಗ ಇವರ ಅಧ್ಯಕ್ಷತೆಯಲ್ಲಿ ನಡೆಯಿತು ಅಂತ ಹೇಳ್ಬೋದು. ಈ ಕಾರ್ಯಕ್ರಮವನ್ನು ಎಲ್ ಶಿವಕುಮಾರ್ ಅಧ್ಯಕ್ಷರು, ಕೆ ಜೆ ದೇವರಾಜ್ ಉಪಾಧ್ಯಕ್ಷರು, ಶ್ರೀ ಬಿ ಶಿವಣ್ಣ ಪ್ರಧಾನ ಕಾರ್ಯದರ್ಶಿ, ಶ್ರೀ ಸಿ ಶಿವಕುಮಾರ್ ಸಹ ಕಾರ್ಯದರ್ಶಿ, ಶ್ರೀ ಎನ್ ತೇಜಸ್ ಖಜಾಂಜಿ ಮತ್ತು ಸದಸ್ಯರು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಮತ್ತು ಈ ಸಂದರ್ಭದಲ್ಲಿ ವಿಶೇಷ ಆಹ್ವಾನಿತರಿಗೆ, ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಪ್ರಕಾಶನದಲ್ಲಿ ಇರುವ ಪಾಂಡಿತ್ಯ ಕನ್ನಡಿ
ಇವರ ಕನ್ನಡ ನಾಡು ಭಾಷೆಯಲ್ಲಿ ಭಾಷೆಯಾಗಿದೆ. ಇವರನ್ನು ಪ್ರಶಸ್ತಿಯ ಆಯ್ಕೆ ಸಮಿತಿ, ಅನಕು ಪ್ರಶಸ್ತಿಯ ಆಯ್ಕೆ ಸಮಿತಿ, ಕೇಂದ್ರೀಯ ಸಾಹಿತ್ಯ ಪ್ರಶಸ್ತಿ ಪೆದ್ದರ ಆಯ್ಕೆ ಸಮಿತಿ ನಿರ್ದೇಶಕರಾಗಿ, ಕರ್ನಾಟಕ ಸರ್ಕಾರದ ಅಧ್ಯಕ್ಷರಾಗಿ, ಹೀಗೆ ಹತ್ತು ಹಲವು ಸಮಿತಿಗಳಲ್ಲಿ ಸದಸ್ಯರಾಗಿ, ಸಲಹೆಗಾರರಾಗಿ ಹಾಗೂ ನಿರ್ದೇಶಕರಾಗಿ ಇರುತ್ತಿದ್ದಾರೆ. ನಿಮ್ಮ ಈ ಸಾಹಿತ್ಯ ಸೇವೆಗೆ ಶಿವಾಮಕಾಲ ಪ್ರಶಸ್ತಿ, ಮಾರ್ಕೀ ಪ್ರಶಸ್ತಿ, ಜೀವನಶ್ರೀ ಪ್ರಶಸ್ತಿ, ಆರ್ಯಕ ಪ್ರಶಸ್ತಿ, ಎಂಬೆಕ ಪ್ರಶಸ್ತಿ, ಮುಖ್ಯಮಂತ್ರಿ ಪ್ರಶಸ್ತಿ, ಕೋಟಿ ಪ್ರಶಸ್ತಿ ಸೇರಿದಂತೆ ವಿವಿಧ ಸಂಸ್ಥೆಗಳು ಕೇವಲ ಸೇರುತ್ತೆ. ತಾವು ಬಂದಿರುವ ಕನ್ನಡ ಸೇವೆಯನ್ನು ಸಲ್ಲಿಸುವುದಕ್ಕಾಗಿ ನಮ್ಮ ಬಿಎಸ್ಎಲ್ ಕನ್ನಡ ಹಿತರಕ್ಷಣಾ ಸಮಿತಿಯು ಅರ್ಪಿಸುತ್ತಿರುವ ಈ ಸನ್ಮಾನ ಸಕಾರಣವು ಸಕಾಲಿಕವು ಆಗಿರುವ ಬಗ್ಗೆ ಅರ್ಥ ವ್ಯಕ್ತಪಡಿಸುತ್ತಾ ನಮಗೆ ಕನ್ನಡ ತಾಯಿ ಭುವನೇಶ್ವರಿ ಆಯುರ್ವೇದವನ್ನು ದಯಮಾಡಿಸಿದೆ ಎಂದು ಸಮಸ್ತ ಕನ್ನಡಿಗರ ಪರವಾಗಿ ನಾವು ವಾದಿಸುತ್ತೇವೆ. ಜೈ ಕರ್ನಾಟಕ ಮತ್ತೆ ಜೈ ಭುವನೇಶ್ವರಿ. ಉಮಾಶ್ರೀ ಎಂದರೆ ಕುಟುಂಬದ ಮಾಲೆಯನ್ನು ಸ್ವೀಕಾರವಾಗಿರುವ ಶ್ರೀಕಾಂತ ಶ್ರೀಮತಿ ಉಮಾಶ್ರೀ ದಿನಾಂಕ 10/5/1957 ತುಮಕೂರು ಜಿಲ್ಲೆಯ ಮರಗಟ್ಟೆ ಗ್ರಾಮದಲ್ಲಿ ಜನಿಸಿ ಕರೆಯುವ ಜೀವನ ಪಟ್ಟಣದ ಭಾವನೆಯಲ್ಲಿ ಮೂಡಿ ಬಂದಿದ್ದು ರಂಗಭೂಮಿ ಮತ್ತು ಚಲನಚಿತ್ರ ರಂಗದಲ್ಲಿ ಕಷ್ಟಪಟ್ಟು ಕಾರಣ ನಾಗಾಭರಣ ಕೃಷ್ಣಸ್ವಾಮಿ ಅವರನ್ನು ನಿರ್ದೇಶನದಲ್ಲಿ ಅನೇಕ ವಾರ್ಷಿಕ 3 ಕೋಟಿ ರೂಪಾಯಿಗಳ
ವಹಿವಾಟಿನಿಂದ ಬಲೇರು ವಿಧ ಹಲವು ನೂತನ ಪ್ರಾಡಕ್ಟ್ಗಳನ್ನು ಪರಿಚಯಿಸಿ ಸುಮಾರು 2,000 ಕೋಟಿ ವಹಿವಾಟನ್ನು ನಡೆಸುತ್ತಾ ಇದ್ದರು. ಸೋಲಾರ್ ಗೋಲ್ಡ್ ಮೈನ್, ಹತ್ತಿ ಗೋಲ್ಡ್ ಮೈನ್ ಮುಂತಾದ PSU ಮತ್ತು ಹಲವಾರು ಸಾಫ್ಟ್ವೇರ್ ಎನರ್ಜಿ ಪ್ರೈವೇಟ್ ಸೆಕ್ಟರ್ನ ದೊಡ್ಡ ಕಂಪನಿಗಳು ಇಲ್ಲಿವೆ. ಇನ್ಫಾರ್ಮೇಶನ್ ಟೆಕ್ನಾಲಜಿ, ಮೆಡಿಕಲ್ ಸೈನ್ಸಸ್, ಸ್ಪೇಸ್ ಮತ್ತು ಡಿಫೆನ್ಸ್ ಮುಂತಾದ ಕ್ಷೇತ್ರಗಳಲ್ಲಿ ಕರ್ನಾಟಕವು ಪ್ರಗತಿ ಹೊಂದಿದೆ. DHL ರಾಜ್ಯ ಮತ್ತು ರಾಷ್ಟ್ರದ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾ ಇದೆ. DHL ಇಕ್ವಿಪ್ಮೆಂಟ್ ಉತ್ತಮ ಕೆಲಸ ಮಾಡುತ್ತಿದೆ. DHL ಮಾರುಕಟ್ಟೆಯ ಸ್ಪರ್ಧೆ ಎದುರಿಸಲು ಸಿದ್ಧ ಆಗಿದೆ. DHL ನ ಪ್ರಗತಿಯಲ್ಲಿ ಇಡಿಯನ್ ಉತ್ತಮ ಕೊಡುಗೆ ನೀಡುತ್ತಿದೆ. ಕರ್ನಾಟಕ ವಿದ್ಯುತ್ ಉತ್ಪಾದನೆಯಲ್ಲಿ DHL ಮತ್ತು ಇಡಿಯನ್ನ ಕೊಡುಗೆ ಗಮನಾರ್ಹ. ಇಸ್ರೋಗೆ ಲಿಥಿಯಂ ಅಯಾನ್ಸ್ ಮತ್ತು ಬ್ಯಾಟರಿಗಳನ್ನು ನಾವು ಒದಗಿಸಿ ಸುತ್ತಿದ್ದು ಟ್ರ್ಯಾಕ್ಷನ್ ಇಕ್ವಿಪ್ಮೆಂಟ್ ಉತ್ಪಾದನೆಯಲ್ಲಿಯೂ ಪ್ರಗತಿಯಾಗಿದೆ. ಈ ವರ್ಷ ನಮ್ಮ ಗುರಿ ಎಲ್ಲೆವೇಳೆಗಿನ್ನ ಅತಿ ಹೆಚ್ಚಾದ 3,000 ಕೋಟಿ ರೂಪಾಯಿ ಆಗಿದೆ. ಮುಂದಿನ 2-3 ವರ್ಷದಲ್ಲಿ ನಮ್ಮ ವಹಿವಾಟು 1,000 ಕೋಟಿ ಆಗಲಿ ಎಂಬ ಕನಸು ನನಸು ಆಗಲಿ ಎಂಬ ಬಯಕೆ ನನಗಿದೆ. ನಮ್ಮ ಸಂಸ್ಥೆಯ ನಿಜವಾದ ಶಕ್ತಿಯಾಗಿರುವ ನೀವು ಮತ್ತು ನಾವು ಒಟ್ಟಾಗಿ ಸೇರಿ ಈ ಗುರಿಗಳನ್ನು ಸಾಧಿಸೋಣ. ಐ ಸಿ ವಿ ಹ್ಯಾವ್ ಟು ಡೂ ಇಟ್ ಟು ಕ್ಲೀನ್ ದ ಇಯರ್ಸ್ ಎವರ್ ಹೈಯೆಸ್ಟ್ ಟರ್ನ್ ಓವರ್ ಇನ್ ದ ಹಿಸ್ಟ್ರಿ ಆಫ್ ಇಂಡಿಯನ್ ಬಿಸ್ನೆಸ್. ವಿ ಹ್ಯಾವ್ ಕೆಪ್ಟ್ ದ ಟಾರ್ಗೆಟ್ ಇನ್ ಐ ಗೋಲ್ ವಿತ್ ಆಲ್ ಆಫ್ ಯು ದಿಸ್ ವಿಲ್ ಹ್ಯಾಪನ್. ಐ ನೀಡ್ ಯುವರ್ ಸಪೋರ್ಟ್ ಅಂಡ್ ಕೋಆಪರೇಷನ್. All of you are real assets and strength of this great organization. Let us rededicate ourselves and strive hard in a team together. I am sure we can realize the goal before us. ಈ ಸಂದರ್ಭದಲ್ಲಿ ನಾನು ನನ್ನ ಭಾವನೆಯನ್ನು ತಿಳಿಸಲು ಬಯಸುವೆ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯ. DHL ಪ್ರಗತಿ ನಮ್ಮೆಲ್ಲರ ಆಶಯ. ಸವಾಲುಗಳನ್ನು ದಿಟ್ಟವಾಣಿ ಎದುರಿಸಿ ಮುನ್ನಡೆಯುತ್ತ DHL ಕೀರ್ತಿ ಪತಾಕೆ ಹಾರಿಸೋಣ. ಗಗನ್ ದತ್ತ ಉತ್ತಮ ಕಾರ್ಯಕ್ರಮ ಆಯೋಜಿಸಿರುವ ಕನ್ನಡ ರಕ್ಷಣಾ ಸಮಿತಿಗೆ ಅಭಿನಂದನೆಗಳು. ನನಗೆ ಒಂದೆರಡು ಮಾತನ್ನು ಆಡಲು ಅವಕಾಶ ನೀಡಿದ ನಿಮಗೆಲ್ಲ ನನ್ನ ವಂದನೆಗಳು. ಐ ವಾಸ್ ಸ್ಪೋಕನ್ ಫ್ರಮ್ ದ ಸ್ಟೇಟ್ ಪ್ಲೀಸ್ ಪಾರ್ಡನ್ ಮೀ ಅಂಡ್ ಐ ವಿಲ್ ಟ್ರೈ ಟು ಲರ್ನ್ ಮೋರ್ ಅಂಡ್ ಮೋರ್. ಐ ಹೋಪ್ ದಿಸ್ ಜುಲೈ ಫೆಸ್ಟಿವಲ್ ಅಂಡ್ ಎಂಥೂಸಿಯಾಸಮ್ ವಿಲ್ ಬ್ರಿಂಗ್ more cheers to our company and we resolve to work with more enthusiasm, more vigor, more resolve to do our best and keep the BHL flag high, keep the Karnataka flag high and keep the Indian flag high. Jai Hind, Jai BHL, Jai Karnataka. Thank you. ಅಧಿಕಾರ ವಹಿಸಿಕೊಂಡ 1 ತಿಂಗಳಿಗೂ ಕಡಿಮೆ ಅವಧಿಯಲ್ಲಿ ಕನ್ನಡದಲ್ಲಿಯೇ ಭಾಷಣ ಮಾಡುತ್ತಾ ಜಯಶಂಕರ್ ಕೊಟ್ಟು ಅಹಿರಂಗಿಸಿ ಬರೆದುಕೊಟ್ಟ ಭಾಷಣವನ್ನು ತಾವು ಅಭ್ಯಸಿಸಿ ಇಂದು ಚರ್ಚಲ ಭಾಷಣವನ್ನು ಸಂಪೂರ್ಣ ಕನ್ನಡದಲ್ಲಿ ಮಾಡಿದಂಥ ಕಾರ್ಯನಿರ್ವಾಹಕ ನಿರ್ದೇಶಕರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಎಲ್ಲರೂ ಧನ್ಯವಾದಗಳನ್ನು ಈ ಒಂದು ಪ್ರಯತ್ನವನ್ನು ಶ್ಲಾಘಿಸೋಣ. ಅವರು ಗೌರವ
ಇತ್ತೀಚೆಗೆ ಮಂತ್ರಿಯಾಗಿ ಜನಿಸೋರು. ಆದರೆ ಮೂಲತಃ ಅವರು ರಂಗಭೂಮಿಯ ನಟಿ. ಹೇಳ್ತಿರೋದು ಅಭಿಮಾನದಿಂದ ಹೇಳ್ತಿರುವ ಮಾತಲ್ಲ. ಒಡಲಾಳದ ಅವರ ತಾಪವನ ಪಾತ್ರ ಇದೆಯಲ್ಲ, ಬಹುಶಃ ಜಗಯುವ ಪೀಳಿಗೆಗೆ ಉಮಾಶ್ರೀ ಒಂದು ಮಾದರಿ. ಅವರನ್ನು ನೀವಿಲ್ಲಿ ಕರೆದು ಗೌರವಿಸ್ತಾ ಇರೋದು ತುಂಬ ಉಚಿತವಾಗಿದೆ. ಉಮಾಶ್ರೀಯವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ನಾನು ಸಲ್ಲಿಸಲೆ. ಅವರು ನಿಜವಾಗಿಯೂ ಜಾರ್ಜ್ ತೆಲುಗು, ತಮಿಳು, ಮಲಯಾಳಂ, ಕನ್ನಡ, ಇಂಗ್ಲೀಷ್, ಹಿಂದಿ ಎಲ್ಲ ಭಾಷೆಗಳನ್ನು ಬಲ್ಲಂಥವರು. ಇದನ್ನೇ ಭಾರತದಲ್ಲಿ ಸಾಮರಸ್ಯ ಅಂತ ನಾವು ಕರೆಯೋದು. ಹೀಗೆ ಇರಬೇಕು. ಜಾರ್ಜ್ ಅವರೇ, ನಿಮಗೂ ಕೂಡ ನನ್ನ ಹೃತ್ಪೂರ್ವ ಅಭಿನಂದನೆಗಳು. ಜವರೇಗೌಡರ ಬಗ್ಗೆ ನಮಗೊಂದು ಸಣ್ಣ ಪ್ರೀತಿಯ ಅಭಿಮಾನ ಇದೆ, ಯಾಕೆಂದ್ರೆ ಅವರು ನಮ್ಮ ಮಂಡ್ಯ ಕಡೆಯವರು. ಹಿಂದಿ ಬಲ್ಲ ಎಷ್ಟೇ ಏನೇ, ನಿಜವಾಗಿಯೂ ಜಾರ್ಜ್ ತೆಲುಗು, ತಮಿಳು, ಮಲಯಾಳಂ, ಕನ್ನಡ, ಇಂಗ್ಲೀಷ್, ಹಿಂದಿ ಎಲ್ಲ ಭಾಷೆಗಳನ್ನು ಬಲ್ಲಂಥವರು. ಇದನ್ನೇ ಭಾರತದಲ್ಲಿ ಸಾಮರಸ್ಯ ಅಂತ ನಾವು ಕರೆಯೋದು. ಹೀಗೆ ಇರಬೇಕು. ಜಾರ್ಜ್ ಅವರೇ, ನಿಮಗೂ ಕೂಡ ನನ್ನ ಹೃತ್ಪೂರ್ವ ಅಭಿನಂದನೆಗಳು. ಜವರೇಗೌಡರ ಬಗ್ಗೆ ನಮಗೊಂದು ಸಣ್ಣ ಪ್ರೀತಿಯ ಅಭಿಮಾನ ಇದೆ, ಯಾಕೆಂದ್ರೆ ಅವರು ನಮ್ಮ ಮಂಡ್ಯ ಕಡೆಯವರು. ಎಷ್ಟೇ ಏನೇ